ವಿಚಾರವನ್ನೇ ಯೋಚನೆ ಮಾಡ್ತಿರುವ ಹಾಗಿದೆ. ಪ್ಲೀಸ್ ನನಗೂ ಸ್ವಲ್ಪ ಹೇಳಿ ಡಿಯರ್. ವಿಷ ಕಕ್ಕುವುದರಲ್ಲಿ ಕಾಳಿಂಗ ಸರ್ಪ, ರಕ್ತ ಕುಡಿಯುವುದರಲ್ಲಿ ಸಿಂಹ, ಅಂತರ್ಜನ ಆಗರ್ಭ ಶ್ರೀಮಂತ ಹೀಗೇವಿ ರಾಣ. ಅಂತರಾಳದಲ್ಲಿ ಹತ್ತಿ ಇಳಿದಿದೆ ನನ್ನ ಸೇಡಿನ ಜ್ವಾಲೆ. ನಂದಬೇಕಾದರೆ ಆ ಮಾಡಿನ ಕತೆ ಬರೆಯುವ ಕಳನಾಯಕಿ ನೀರಾಗಬೇಕು. ಈ ನಿಮ್ಮ ಮಾತುಗಳನ್ನು ಬಿಡಿಸಿ ಹೇಳಿದ್ರೆ ತಾನೇ ನನಗೆ ಅರ್ಥವಾಗೋದು. ಹೇಳುತ್ತೇನೆ ಪ್ರೇಮ, ಆದರೆ ನಾನು ಹೇಳುವ ಮಾತನ್ನು ನೀನು ನೆರವೇರಿಸಿಕೊಡುತ್ತೇನೆ ಎಂದು ಮಾತುಕಟ್ಟರೆ ಹೇಳುತ್ತೇನೆ ಪ್ರೇಮ. ಅಲ್ಲರಣ, 20 ವರ್ಷಗಳಿಂದ ನಿನ್ನ ಜೊತೆಯಲ್ಲೇ ಇದ್ದು ಮುಂದೆ ನಿನ್ನ ಬಾಳ ಸಂಗಾತಿ ಆಗ್ಬೇಕಾಗಿರುವ ನನ್ನ ಮೇಲೆ ಇಷ್ಟೊಂದು ಅನುಮಾನವೇ? ಸರಿ, ತೆಗೆದುಕೊಳ್ಳಿ ಈ ನನ್ನ ವಚನವನ್ನು. ಈಗ ಸಂತೋಷನಾ? ಈಗಲಾದ್ರೂ ಹೇಳ್ಬಹುದಲ್ವ ಡಿಯರ್? ಈ ಹಳ್ಳಿಯ ಬಡ ವಿಕಾರಿ ಯಾವದ ಆ ಸಂಪತ್ ಕುಮಾರನನ್ನು ನಿನ್ನ ಕುಡಿಲ ಕುತಂತ್ರದ ಬುದ್ಧಿಯಿಂದ ನಿನ್ನ ಮಾಯದ ಜ್ವಾಲೆಯಲ್ಲಿ ನಿರ್ಮಿಸಿ ಅದರಲ್ಲಿ ಅವನನ್ನು ಬಂದಿಯನ್ನಾಗಿ ಮಾಡಿ ಅದರಿಂದಲೇ ಅವನನ್ನು ಕುಟುಂಬ ಮತ್ತು ಸರ್ವನಾಶ ಮಾಡಬೇಕು ಪ್ರೇಮ. ಅದು ಅಲ್ಲದೆ ಗೊತ್ತಾ ಗುರಿ ಇಲ್ಲದೆ ನನ್ನ ವಿರುದ್ಧವಾಗಿ ಹಣ ಕೊಟ್ಟು ನಿಂತಿದ್ದಾನಲ್ಲ, ಅವನನ್ನು ಕಾಮಿಸಿ ಪ್ರೇಮಿಸಿ ಅವ ಯಾರನ್ನು ತಿಳಿಯಬೇಕು ಪ್ರೇಮ. ಈ ನನ್ನ ಮನಸ್ಸಿನ ತರಾದ ಅದೃಷ್ಟದ ವಿಷಯ ಪ್ರೇಮ. ಅಲ್ಲರಣ, ಇಷ್ಟು ಚಿಕ್ಕ ವಿಷಯಕ್ಕೆ ಇಷ್ಟೊಂದು ಯೋಚನೆ ಮಾಡ್ತಾ ಇದ್ದೀರಲ್ಲ. ಈ ಪ್ರೇಮ ಚಿಟಿಕೆ ಹೊಡೆಯಷ್ಟರಲ್ಲಿ ಈ ಕೆಲಸ ಮಾಡಿ ಮುಗಿಸ್ತಾಳೆ. ಯಾವತ್ತೂ ಚಿಂತಿಸಬೇಡಿ. ಹಾಗಾದರೆ ನಾನು ನಿನಗೆ ಒಪ್ಪಿಸಿದ ಕುತಂತ್ರದ ಕಾರ್ಯ ಸಕ್ಸಸ್ ಎಂದು ತಿಳಿದ್ದೇನೆ ಪ್ರೇಮ. ನೋಡಿ, ಈ ನಿಮ್ಮ ಕೆಲಸವು ಸಕ್ಸಸ್ ಆಗೋದ್ರಲ್ಲಿ ಯಾವ ಸಂದೇಹವೂ ಇಲ್ಲ. ಥ್ಯಾಂಕ್ಸ್ ಪ್ರೇಮ, ಥ್ಯಾಂಕ್ಸ್ ಪ್ರೇಮ. 3 ದಿನಗಳಿಂದ ತಲೆಪಡಿಸಿಕೊಂಡಿರೋ ಈ ವಿಷಯ ಇವತ್ತು ನನ್ನ ಪ್ರೇಮದಿಂದ ಸಕ್ಸಸ್ ಎಂದು ತಿಳಿದಿದೆ ಪ್ರೇಮ. ಪ್ರೇಮ, ಇನ್ನು ಈ ವಿಷಯದ ಬಗ್ಗೆ ಚಿಂತಿಸುವುದನ್ನು ಬಿಟ್ಟು ನೆಮ್ಮದಿಯಾಗಿರುತ್ತೇನೆ. ನೋಡಿ, ಈ ಕೆಲಸದ ಬಗ್ಗೆ ನೀವು ಕಿಂಚಿತ್ ಯೋಚಿಸಬೇಡಿ. ಈ ಕೆಲಸವನ್ನು ನನಗೆ ಒಪ್ಪಿಸಿದ್ರಲ್ವಾ, ಇನ್ನು ಮುಂದೆ ಇದರ ಭಾರ ನನ್ನದೇ. ಎಸ್ ಪ್ರೇಮ, ಎಂದು ನನಗೆ ಚೆನ್ನಾಗಿ ಗೊತ್ತಿತ್ತು ಪ್ರೇಮ. ನೋಡಿ, ಈ ಪ್ರೇಮ ಯಾವತ್ತಿದ್ರೂ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಯಾವ ಕೆಲಸ ಕೂಡ ಮಾಡೋದಿಲ್ಲ. ನನಗೆ ಈ ನಿಮ್ಮ ಪ್ರೀತಿ ಇದ್ರೆ ಅಷ್ಟೇ ಸಾಕು. ಈ ದೇವಿ ರಾಣನ ಪ್ರೀತಿ ಸದಾ ಕಾಲವು ನಿನ್ನ ಮೇಲಿರುತ್ತೆ ಪ್ರೇಮ. ಈ ನನ್ನ ಪ್ರೀತಿ ನನ್ನ ಪ್ರೇಮನಿಗೆ ಮಾತ್ರ ನಿಂತರು ಪ್ರೇಮ. ಐ ಲವ್ ಯು ಪ್ರೇಮ.